ತೆಗೆಯಲು ಬಂದಿರುವೆ ಈ ರಣವಿಕ್ರಮನಾಗಿ. ರಣವಿಕ್ರಮ, ವೀರ ರಣವಿಕ್ರಮ. ಕುನ್ನಿ, ನನ್ನ ರುಂಡ ಕತ್ತರಿಸಲು ನಿನ್ನಿಂದ ಅಷ್ಟೇ ಅಲ್ಲವೋ, ಆ ಸೃಷ್ಟಿಕರ್ತ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಒಂದು ವೇಳೆ ನನ್ನನ್ನು ಮುಟ್ಟಲು ಬಂದರೆ ನಿನ್ನ ರುಂಡವನ್ನು ಕತ್ತರಿಸಿ ನಮ್ಮ ಗೌಡನ ಚಾವಡಿಗೆ ಕಟ್ಟಬೇಕಾಗುತ್ತೆ ಮಗನೇ. ಬಲ ಎಚ್ಚರದಿಂದ ಮಾತನಾಡು. ನನಗೆ ಎಚ್ಚರ ಹೇಳುವ ಬಂಡ ಬಡ್ಡಿ ಮಗನೇ. ನಿನ್ನಂತ ಹೇಡಿಯ ಕೈಯಿಂದ ರುಂಡ ಕತ್ತರಿಸಿಕೊಳ್ಳಲು ನಾನೇನು ಷಂಡನಾಗಿ ಹುಟ್ಟಿಲ್ಲ ಈ ಬ್ರಹ್ಮಾಂಡದಲ್ಲಿ. ಗಂಡನೆಯ ಪುಂಡಹುಲಿಯಾಗಿ ನಿನ್ನ ಶಿರವನ್ನು ಹರಿದು ತಿನ್ನುವ ಗಂಡುಗಲಿ ಈ ರಣವಿಕ್ರಮ. ಈ ಪುಂಡರಾಜದಲ್ಲಿ ನಾನೇ ಗಂಡುಗಲಿಯಾಗಿರುವಾಗ ಈ ಪುಂಡರೌಡಿ ರಾಜ ರುಂಡ ಕತ್ತರಿಸುವ ಗಂಡು ಯಾವನು ಹುಟ್ಟಿಲ್ಲ ಈ ಬ್ರಹ್ಮಾಂಡದಲ್ಲಿ. ಒಂದು ವೇಳೆ ನೀನು ನನ್ನ ರುಂಡ ಹರಿದು ತಿನ್ನುವ ಗಂಡು ಹುಲಿ ಆದರೆ ನಿನ್ನಂತ ಹುಲಿಗೆ ಹೇಗೆ ಬೆಲೆ ಬೀಸಬೇಕೆಂಬುದು ಈ ಖತರ್ನಾಕ್ ನಾಯಕನಿಗೆ ಚೆನ್ನಾಗಿ ಗೊತ್ತು. ಸುಮ್ಮನೆ ಇಲ್ಲಿಂದ ಹೊರಟೋಗಲೇ ಬಚ್ಚ. ಹೊರಟು ಹೋಗಲು ಬಂದಿಲ್ಲಲೇ ಲುಚ್ಚ. ನಿನ್ನಂತ ಸಕ್ಕಿನ ಶ್ರೀಮಂತರನ್ನು ತುಂಡು ತುಂಡಾಗಿ ಕತ್ತರಿಸಲು ಬಂದಿದ್ದಾನೆ ಈ ಪುಂಡಹುಲಿ. ಸುಟ್ಟು ಹಾಕಲು ಸುಟ್ಟು ಹಾಕುವ ಈ ನಿನ್ನ ಕೆಟ್ಟ ವಿಚಾರ ಇಲ್ಲೇ ಬಿಟ್ಟು ಎಲ್ಲಾದರೂ ದೂರ ಹೋಗಿ ಬದುಕಿಕೋ. ಇಲ್ಲವಾದರೆ ಇದೇ ನಿನ್ನ ಪಿಸ್ತೂಲಿನಿಂದ ಸುಟ್ಟು ಸುಡುಗಾಡಕ್ಕೆ ಸೇರಿಸಬೇಕಾಗುತ್ತದೆ ಈ ನಿನ್ನ ಕೆಟ್ಟ ಶರೀರವನ್ನು. ಏ ರೌಡಿ ರಾಜ, ನನ್ನನ್ನು ಸುಟ್ಟು ಹಾಕುತ್ತೇನೆಂದು ಸಿಡಿದೆದ್ದು ಮುಂದೆ ಬಂದರೆ ಇದೇ ಲಾಂಗಿನಿಂದ ನಿನ್ನನ್ನು ಕಚ್ಚಿ ಹಾಕಿ ಕಚ್ಚಿ ತಿನ್ನಬೇಕಾದಿತ್ತು ಕಾಡಿನ ಹುಲಿಯಾಗಿ. ಕಾಡಿನ ಹುಲಿ, ಹುಲಿಯೊಂದು ಈ ನಾಡಿನಲ್ಲಿ ಮೆರೆಯಬೇಡವೋ ಕುನ್ನಿ. ಒಂದು ವೇಳೆ ಮೆರೆದಿದ್ದೇ ಆದರೆ ಈ ನನ್ನ ಗುಂಡಿನ ಏಟಿಗೆ ಹರಿದು ಹೋಗುವುದು ನಿನ್ನ ರಕ್ತದ ಕಾಲುವೆ. ನನ್ನ ಕಾಲುವೆ. ಏ ರೌಡಿ ರಾಜ, ನನ್ನ ರಕ್ತದ ಕಾಲು ಹೇರಿಸಲು ನಿನ್ನಿಂದಷ್ಟೇ ಏತಕೋ ಆ ನಿನ್ನಪ್ಪನಂತವರಿಗೂ ಕೂಡ ಸಾಧ್ಯವಿಲ್ಲ. ಏ ಕುನ್ನಿ, ಈ ಕರ್ನಾಟಕಕ್ಕೆ ನೀನೊಬ್ಬನೇ ದೊರೆ ಎಂದು ಬರೆ ಹರಿದುಕೊಳ್ಳುತ್ತಿರುವ ನಿನ್ನಂತ ಹಲಕ ನನ್ನ ಮಕ್ಕಳನ್ನು ನನ್ನ ಕಾಲ ಕೆಳಗಡೆ ಹುಟ್ಟು ಹಾಕಿ ಪಾತಾಳ ಲೋಕಕ್ಕೆ ಅಟ್ಟಿ ಬಿಟ್ಟೆನು ಮಗನೇ ನಿನ್ನಂತ ಕೆಟ್ಟ ಕುಣ್ಣಿಗಳನ್ನು. ಪಾತಾಳ ಲೋಕಕ್ಕೆ ಹತ್ತುತ್ತೇನೆಂದು ಸಿಟ್ಟಿನಿಂದ ಸಿಡಿದೆದ್ದು ನನ್ನನ್ನು ಮುಟ್ಟಲು ಬಂದಿದ್ದೆ ಆದರೆ ನಿನ್ನ ಹೆತ್ತ ತಂದೆ ತಾಯಿನ ಕತ್ತರಿಸದಂತೆ ನಿನ್ನನ್ನು ಕತ್ತರಿಸಬೇಕಾಗುತ್ತೆ ಮಗನೇ ಜೋಕೆ. ಅಂದು ನನ್ನ ಹೆತ್ತ ತಂದೆ ತಾಯರ ಕತ್ತು ತೆಗೆದ ವಿಷಯ ಇಂದು ನನ್ನ ಮುಂದೆ ತೆಗೆದರೆ ಈಗಿಂದೀಗಲೇ ನಿನ್ನ ರುಂಡವನ್ನು ಕತ್ತರಿಸಿ ಕಬಾಬ್ ಮಾಡಿದರೆ ಮುಗಿದು ಹೋಗುತ್ತದೆ ಮಗನೇ ಈ ನಾಟಕದ ನಾಂದಿ. ಇನ್ನು ಮುಂದೆ ನೋಡುತ್ತಿರುವ ನಿಮ್ಮಿಬ್ಬರ ರುಂಡವನ್ನು ಕತ್ತರಿಸಲು ಬರುವೆ ಕಾಡಿನ ಹುಲಿಯಾಗಿ, ಸೇಡಿಟ್ಟ ಸಿಂಹವಾಗಿ. ನಿಮ್ಮಂತ ಪುಂಡರ ರುಂಡ ಆರಿಸಿ ಈ ಬ್ರಹ್ಮಾಂಡದಲ್ಲಿ ಹೂತು ಹಾಕದಿದ್ದರೆ
ಇಲ್ಲ